ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಇವಾಗ ತಾನೇ ಬಾಗೇಪಲ್ಲಿ ಹತ್ತಿರದಿಂದ ಒಂದು ಪ್ರೊಫೈಲ್ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಪ್ರೊಫೈಲ್ ಮಾತ್ರ ಖಂಡಿತವಾಗ್ಲೂ ಪ್ರತಿ ಒಬ್ಬ ಪರ್ಸನಿಗೆ ಕೂಡ ಇಷ್ಟ ಆಗುತ್ತೆ. ಸೊ ಕೊನೆವರೆಗೂ ನೋಡಿ. ಪ್ರೊಫೈಲ್ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಹಾಗೆಯೇ ಇವರ ಒಂದು ಸಂಪೂರ್ಣ ಮಾಹಿತಿ ಏನಾದರೂ ಬೇಕಾಗಿದ್ದರೆ ನೀವು ಚಾನಲ್ಗೆ ಜಾಯ್ನಿಂಗ್ ಆಗ್ಬೋದು. ಅದರ್ವೈಸ್ ಕಾಮೆಂಟ್ ಸೆಷನ್ಲಿ ನಿಮ್ಮ ಒಂದು ಡೀಟೇಲ್ಸ್ನ ಪ್ರೊವೈಡ್ ಮಾಡಿದರೆ ಖಂಡಿತವಾಗ್ಲೂ ನಾವು ಕರೆ ಕೂಡ ಮಾಡ್ತೇವೆ ಅಂತೇಳಿ ಈ ಒಂದು ಮಾಹಿತಿಯಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಫ್ರೆಂಡ್ಸ್, ಇವರ ಒಂದು ಕಂಪ್ಲೀಟ್ ಮಾಹಿತಿ ಹೇಗಿದೆ ಅಂತೇಳಿ ತಿಳಿಸ್ತಾ ಹೋಗ್ತಾನೆ. ಇವರ ಹೆಸರು ಜಾನಕಿ ದೇವಿ ಅಂತೇಳಿ. ಪ್ರಸ್ತುತ ಒಂದು ವಯಸ್ಸು ನೋಡಿದ್ರೆ 30ರ ಒಂದು ಪ್ರಾಯದವಳು ಅಂತೇಳಿ ಹೇಳ್ಕೊಂಡಿದ್ದಾರೆ. ಸ್ವಂತ ಊರು ಬಾಗೇಪಲ್ಲಿ. ಹಾಗೆಯೇ ಚಪಾತಿ ಇವರದು ಗಂಡ ಅಗಲ ಮಾಡಿ ಬೆಂಗಳೂರು ಕೆಲಸಕ್ಕೆ ಹೋಗಿದ್ದಾನೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಸಮಸ್ಯೆ ಹೀಗಿದೆ, ತನಗೆ ಒಂದು ಸುಖ ಇಲ್ಲದೆ ಒಂದು ತುಂಬಾನೇ ಪರದಾಟ ಆಗುತ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ಇವರ ಆಸ್ತಿ ನೋಡೋದಾದ್ರೆ ದ್ರಾಕ್ಷಿ ಬಳ್ಳಿಯ ಒಂದು ತೋಟ ಕೂಡ ಇದೆ. ಅದರ ಜೊತೆಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಡ್ರೀಮ್ ಹೌಸ್ ಕೂಡ ಕಟ್ಟಿದ್ದಾರೆ. ಸೊ ಆ ಒಂದು ಹೌಸ್ನ ಕಟ್ಟಲಿಕ್ಕೆ ಆಲ್ಮೋಸ್ಟ್ ಒಂದು 50 ಲ್ಯಾಕ್ ತನಕ ಎಕ್ಸ್ಪೆಂಡಿಚರ್ ಕೂಡ ಆಗಿದೆ ಅಂತೇಳಿ ಮಾಹಿತಿಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ನೋಡೋಕೆ ಬೆಳ್ಳಗೆ ಇದ್ರೂ ಕೂಡ ತೂತಿನ ಒಂದು ಭಾಗ ಮಾತ್ರ ಕೆಂಪಗೆ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಇವರ ಹತ್ರ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಬೈಕ್ ಕೂಡ ಇದೆ. ಅದು ಹಾರ್ಲಿ ಡೇವಿಡ್ಸನ್ ಒಂದು ಹೆರಿಟೇಜ್ ಒಂದು ಕ್ಲಾಸಿಕ್ ಪವರ್ ಇಂಜಿನ್ ಇರುವಂಥ ಒಂದು ಬೈಕ್ ಕೂಡ ಇದೆ. ಆ ಒಂದು ಬೈಕ್ನ ಒಂದು ಕಂಪ್ಲೀಟ್ ಮಾಹಿತಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಫ್ರೆಂಡ್ಸ್, ನೋಡಿ, ಗಂಡ ಇಲ್ಲದೆ ನನಗೆ ಒಬ್ಬಳಿಗೆ ಆಗುವಂಥ ಒಂದು ಸಮಸ್ಯೆಗಳು ಈ ಥರ ಇದೆ. ಇದೊಂದು ನನಗೆ ಪರಿಹಾರ ಕೊಟ್ಟರೆ ಸಾಕು, ನಿಮ್ಮಿಂದ ತುಂಬಾ ಒಂದು ಉಪಯೋಗ ಕೂಡ ಆಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಫ್ರೆಂಡ್ಸ್, ನೋಡಿ, ದೇವರಾಣೆ ಮಾಡಿ ಹೇಳ್ತೇನೆ, ಇವತ್ತಿನ ಒಂದು ವಿವಾಹ ಆಗಿ ಇವತ್ತಿಗೆ ಒಂದು 3 ವರ್ಷ ಆಯಿತು. ಆದರೂ ಕೂಡ ಈಗಲೂ ನನಗೆ ಮದುವೆ ಆಗಿರುವಂಥ ಒಂದು ಅನುಭವ, ಆ ಒಂದು ಅನುಭವ ಕೂಡ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಮುಂಚೆ ನನ್ನ ಒಂದು ಚಪಾತಿ ಹೇಗಿತ್ತು ಈಗಲೂ ಕೂಡ ಹಾಗೇ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಕಾರಣ, ಗಂಡ ಕನಿಷ್ಠ ಅಂದರೂ ಕೂಡ ವಾರದಲ್ಲಿ ಒಮ್ಮೆ ಆಯಿತು ಹಾಗೆಲ್ಲ ಮಾಡ್ತಿದ್ದ. ಇವಾಗ ಬೆಂಗಳೂರು ಹೋದರೆ ಸಾಕು, ಕನಿಷ್ಠ ಅಂದರೂ 4 ತಿಂಗಳ ತನಕ ಬರಲ್ಲ ಅಂತೇಳಿ ಮಾಹಿತಿಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದಕ್ಕೆ ನೋಡಿ, ತುಂಬಾ ಒಂದು ಟೈಟ್ ಕೂಡ ಆಗಿದೆ. ಸೊ ಹಾಗಾಗಿ ನನಗೆ ಒಂದು ತುಂಬಾ ಪ್ರಾಬ್ಲಮ್ ಕೂಡ ಆಗ್ತಿದೆ ಅಂತ ಹೇಳ್ಕೊಂಡಿದ್ದಾರೆ. ಯಾರಾದರೂ ಇಲ್ಲದಾಗ ಕರಿತೀನಿ, ಇಲ್ಲ ಕಾಲಲ್ಲಿ ಆಲ್ಮೋಸ್ಟ್ ಅದನ್ನು ತೋರಿಸ್ತೇನೆ, ಸುಖ ಕೊಡ್ತೀರಾ ಪ್ಲೀಸ್ ಅಂತೇಳಿ ಈ ಒಂದು ಮಾಹಿತಿಯಲ್ಲಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ತಮ್ಮ ಒಂದು ಜೀವನದಲ್ಲಿ ಗಂಡ ಜೊತೆಯಲ್ಲಿ ಇಲ್ಲದೆ ಆಗ್ತಿರುವಂಥ ಒಂದು ಸಮಸ್ಯೆ ಹೀಗೆಲ್ಲ ಇದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಅವರ ಹತ್ರ ಇರುವಂಥ ಒಂದು ಬೈಕ್ನ ಇಮೇಜ್ ನೋಡ್ಲಿಕ್ಕೆ ಹೋದರೆ ಇದು ಅವರ ಒಂದು ಬೈಕ್ ಇರುವಂಥ ಒಂದು ಇಮೇಜ್ ಕೂಡ ಆಗಿರುತ್ತೆ. ಇದರ ಒಂದು ಇಂಜಿನ್ ಕ್ಯಾಪಬಿಲಿಟಿ ನೋಡ್ಲಿಕ್ಕೆ ಹೋದರೆ 1868 cc ಅಂತ ಹೇಳ್ಕೊಂಡಿದ್ದಾರೆ. ಪವರ್ ನೋಡ್ಲಿಕ್ಕೆ ಹೋದರೆ 95.1 PS ಅಂತೇಳಿ ಹೇಳ್ಕೊಂಡಿದ್ದಾರೆ. ಹಾಗೆಯೇ ಟರ್ಕ್ಯೂ ನೋಡ್ಲಿಕ್ಕೆ ಹೋದರೆ 155 Nm ಅಂತೇಳಿ ಮಾಹಿತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಮೈಲೇಜ್ ನೋಡ್ಲಿಕ್ಕೆ ಹೋದರೆ 18.1 ತನಕ ಕೊಡುತ್ತೆ. ಪರ್ ಒಂದು ಲೀಟರ್ಗೆ ಈ ರೀತಿಯಾದ 1 ಕಿಲೋಮೀಟರ್ ಕೂಡ ಕೊಡುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಮತ್ತು ವೆಯ್ಟ್ ನೋಡ್ಲಿಕ್ಕೆ ಹೋದರೆ 330 kg ಕೂಡ ಇದೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಫ್ರೆಂಡ್ಸ್, ಇದು ಡಬಲ್ ಡಿಸ್ಕ್ ಹೊಂದಿರುವಂಥ ಒಂದು ಬೈಕ್ ಕೂಡ ಆಗಿರುತ್ತೆ. ತುಂಬಾ ಒಂದು ಸ್ಟ್ಯಾಂಡರ್ಡ್ ಬೈಕ್ ಅಂತ ಹೇಳ್ಬೋದು. ಇದರ ಪ್ರೈಸ್ ನೋಡ್ಲಿಕ್ಕೆ ಹೋದರೆ ಆಲ್ಮೋಸ್ಟ್ ನಿಮಗೆ ಒಂದು 26 ಲ್ಯಾಕ್ ತನಕ ಇದರ ಒಂದು ಪ್ರೈಸ್ ಕೂಡ ಇದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಅದರ ಜೊತೆಲಿ ಆಲ್ ಓವರ್ ಒಂದು ಇಂಡಿಯಾದಲ್ಲಿ ಈ ಒಂದು ಮಾಡೆಲ್ ಜಸ್ಟ್ ಒಂದೇ ಒಂದು ಮಾಡೆಲ್ ಕೂಡ ಇದೆ. ಆ ಒಂದು ವೇರಿಯಂಟಿಂದ ತುಂಬಾ ಒಂದು ಆಲ್ಮೋಸ್ಟ್ ಬೆನಿಫಿಟ್ಸ್ ಕೂಡ ತೋರಿಸಿದ್ದಾರೆ ಫ್ರೆಂಡ್ಸ್. ಅದರ ಜೊತೆಲಿ ಇದರಲ್ಲಿ ಟೋಟಲ್ ಆಗಿ 3 ಕಲರ್ಸ್ ಕೂಡ ಅವೈಲೇಬಲ್ ಕೂಡ ಇದೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆಯೇ ಇದು ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಕೂಡ ಇಮೇಜಸ್ ನೋಡಲಿಕ್ಕೆ ಹೋದರೆ ಈ ರೀತಿಯಾಗಿದೆ. ಮತ್ತು ಇಂಜಿನ್ ಕೂಡ ಇಷ್ಟು ದೊಡ್ಡದಾಗಿದೆ ಅಂತೇಳಿ ಹೇಳ್ಕೊಂಡಿದ್ದಾರೆ. ಮತ್ತು ಲಾಂಗ್ ಡ್ರೈವ್ ಮಾಡಲಿಕ್ಕೆ ಕೂಡ ತುಂಬಾ ಒಂದು ಹೆಲ್ಪ್ಫುಲ್ ಕೂಡ ಆಗುತ್ತೆ ಅಂತೇಳಿ ಮಾಹಿತಿಯಲ್ಲಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಫ್ರೆಂಡ್ಸ್, ನೋಡಿ, ಇದಿಷ್ಟು ಅವರ ಒಂದು ಕಂಪ್ಲೀಟ್ ಮಾಹಿತಿ ಆಗಿರುತ್ತೆ. ಹಾಗೆಯೇ ಹೇಳಿದ್ನ ಬ್ಲ್ಯಾಂಕ್ನ ಒಂದು ಬೈಕ್ನ ಒಂದು ಮಾಡೆಲ್ ಆಗಿರ್ಬೋದು, ಮತ್ತು ಎಕ್ಸ್ ಶೋರೂಮ್ನ ಒಂದು ಪ್ರೈಸ್ ಆಗಿರ್ಬೋದು, ಮತ್ತು ಮೈಲೇಜ್ ಆಗಿರ್ಬೋದು.